ಪುನೀತ್ ರಾಜ್ಕುಮಾರ್ ಅವರ ಚಲನಚಿತ್ರದಲ್ಲಿ ಏನು ನಟಿಸಿರುವಂಥದ್ದು, ಯುವರತ್ನ ಚಲನಚಿತ್ರದಲ್ಲಿ ನಟಿಸಿರುವಂತಹ ಒಬ್ಬ ಅಭಿಮಾನಿಗಳನ್ನು, ವಿಶೇಷ ಅಭಿಮಾನಿಗಳನ್ನು ನಾನೀಗ ಮಾತಾಡಿಸುವಂತಹ ಪ್ರಯತ್ನವನ್ನು ನಾನೀಗ ಮಾಡ್ತೀನಿ. ನಮಸ್ತೆ ಸರ್, ನನ್ನ ಹೆಸರು ಭರತ್ ಕುಮಾರ್ ಅಂತ. ಆ್ಯಕ್ಚುಲಾಗಿ ತುಂಬ ಸಣ್ಣ ಪಾತ್ರ ಯುವರತ್ನ ಅಲ್ಲಿ ನಾನು ಬಾಸ್ ಮಾಡ್ತಾ ಇರೋ ಅಂತ, ಬಾಸ್ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ತುಂಬ ಆಸೆಯಿಂದ ಇದ್ದು, ತುಂಬ ಸಾವಿರಾರು ಜನದ್ದು ಕನಸಿರುತ್ತದು ಬಾಸ್ ಜೊತೆ ಒಂದು ಕಾಣಿಸ್ಕೊಬೇಕು, ಒಂದು ಫೋಟೋ ತೆಗೆಸ್ಕೋಬೇಕು ಅಂತ. ಅಂಥದ್ರಲ್ಲಿ ನಾನು ಅದೃಷ್ಟ ಮಾಡಿದೆ ಅನಿಸುತ್ತೆ. ಬಾಸುನ 30 ದಿವಸ ಹುಬ್ಳಿಲಿ ಶೂಟಿಂಗ್ ಮಾಡಿದ್ವಿ, 15 ದಿವಸ ಮತ್ತು 15 ದಿವಸ ಮೈಸೂರಲ್ಲಿ ಶೂಟಿಂಗ್ ಮಾಡಿದ್ವಿ. ಅಷ್ಟು ದಿವಸನೂ ಬಾಸ್ ಪಕ್ಕದಲ್ಲೇ ನಿಂತ್ಕೊಂಡು ಬಾಸ್ ಹೇಗೆ ಮಾತಾಡ್ತಾರೆ, ಹೇಗಿರ್ತಾರೆ, ಜೂನಿಯರ್ಸ್ ಜೊತೆ ಹೇಗಿರ್ತಾರೆ, ಆರ್ಟಿಸ್ಟ್ ಜೊತೆ ಹೇಗಿರ್ತಾರೆ, ಸೀನಿಯರ್ ಆರ್ಟಿಸ್ಟ್ ಜೊತೆ ಹೇಗಿರ್ತಾರೆ, ಎಲ್ಲರೂ ಸಮಾನ ರೀತಿಯಲ್ಲಿ ನೋಡ್ತಾ ಇದ್ರು ಅವರು. ಅದನ್ನು ತುಂಬ ಕಲ್ತ್ಕೊಳ್ಳೋಂಥ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ಈಗ ಬಾಸ್ ಇಲ್ಲ ಅಂತ ಹೇಳೋದಕ್ಕಾಗಲ್ಲ, ಅವ್ರು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ. ಜೇಮ್ಸ್ ಚಿತ್ರ ಏನಿದೆಯೋ ಅವರಲ್ಲಿ ಅವ್ರಿದ್ದಾಗೆ ಮಾಡಿರುವಂಥ ಲಾಸ್ಟ್ ಚಿತ್ರ ಇದನ್ನು ನಾವು ಒಂದು ಹಬ್ಬ ಥರ ಆಚರಣೆ ಮಾಡ್ತೇವೆ. ಆಗಲೇ ನಿಮಗೆಲ್ಲ ಗೊತ್ತಾಗಿದೆ, ಎಲ್ಲ ಅಭಿಮಾನಿಗಳು ಮಾತಾಡ್ಸಿದ್ದೀರಾ, ನಾನೇನು ಜಾಸ್ತಿ ಹೇಳೋವಂಥ ಅವಶ್ಯಕತೆ ಇಲ್ಲ. ಅವತ್ತಿನ ದಿವಸ ಈಗ 17th, 18th, 19th, 20th 4 ದಿವಸನೂ ಒಂದು ದೊಡ್ಡ ಜಾತ್ರೆ ಮಾಡ್ತಾಯಿದ್ದೀವಿ. ಅವ್ರನ್ನ ಕಣ್ಣು ತುಂಬ ಹೃದಯ ತುಂಬ ಎಲ್ಲ ಅಭಿಮಾನಿಗಳು ಬಂದು ತುಂಬ್ಕೊಬೋದು. ಈ ನಿಮ್ಗೆ ಗೊತ್ತಿರ್ಬೋದು, ಬಾಸ್ ಸಿನಿಮಾ ಅಂದರೆ ಬರೀ ಒಂದು ವಯಸ್ಸವ್ರಿಗೆ ಅಲ್ಲ, ಎಲ್ಲ ವಯಸ್ಸವ್ರನ್ನ ನೋಡ್ಬೋದಂಥದ್ದು. ಈಗ ನೀವು ಹೇಳ್ತಾ ಇದ್ರಿ ಪುನೀತ್ ರಾಜ್ಕುಮಾರ್ ಚಲನಚಿತ್ರದಲ್ಲಿ ಅಭಿನಯಿಸಿದ್ರಿ ಅಂತ ಹೇಳ್ತಿದ್ರಿ, ಯಾವ ರೀತಿಯಾಗಿ ಕಲಾವಿದರನ್ನ ಅವರು ನೋಡ್ತಾ ಇದ್ರು ಅನ್ನುವಂಥದ್ದು ಅಪ್ಪು ಅವರು? ಸರ್, ಅವ್ರು ಹೇಗೆ ಅಂದರೆ, ನೀವು ನಂಬ್ತಿರೋ ಬಿಡ್ತಿರೋ ಕಲಾವಿದರನ್ನ ಬಿಟ್ಬಿಡಿ, ನಾವು ಒಂದೇ ಒಂದು ಸ್ಮಾಲ್ ಇನ್ಸಿಡೆಂಟ್ ಹೇಳ್ತೀನಿ. ಹುಬ್ಳಿನಲ್ಲಿ ಶೂಟಿಂಗ್ ನಡೀತಾ ಇತ್ತು ಸರ್, ಫಸ್ಟ್ ಸ್ಕೆಡ್ಯೂಲು ನಮ್ಮ ಯುವರತ್ನ ಅದು. ಅದರಲ್ಲಿ ಅಭಿಮಾನಿಗಳು ಮತ್ತು ಅಲ್ಲಿರೋ ಜನರು ತುಂಬ ಜನ ಸೇರಿಬಿಟ್ಟಿದ್ರು ಅಲ್ಲಿ, ಬಾಸ್ ಬಂದಿದ್ದಾರೆ ಅಂದ್ಬಿಟ್ಟು. ನಿಮ್ಗೆ ಗೊತ್ತು ಅಲ್ಲಿ ಉತ್ತರ ಕರ್ನಾಟಕ ಕ್ರೇಜ್ ಹೇಗಿರುತ್ತೆ ಅಂತ. ಅದೇನಾಗೋಯ್ತು, ಫಸ್ಟ್ ಡೇ ಲಾಠಿ ಚಾರ್ಜ್ ಆಗೋಯ್ತು, ನ್ಯೂಸಲ್ಲೆಲ್ಲ ಬಂದಿತ್ತದ ಆ್ಯಕ್ಚುಲಾಗಿ. ನೆಕ್ಸ್ಟ್ ಡೇ ನೀವು ನಂಬ್ತಿರೋ ಬಿಡ್ತಿರೋ, ನಾವೆಲ್ಲ ಅಲ್ಲಿ ತಡ್ದು ನಿಲ್ಲಿಸಿದ್ವಿ ಫಸ್ಟ್ ಡೇ. ನೆಕ್ಸ್ಟ್ ಡೇ ನಾವು ಅಲ್ಲಿ ಶೂಟಿಂಗ್ ಸ್ಪಾಟ್ಗೆ ಹೋಗೋಷ್ಟಲ್ಲಿ ಬಾಸು ಬೆಂಗಳೂರಿಂದ 20 ಜನ ಬೌನ್ಸರ್ಸ್ನ ಕರೆಸಿದ್ರು, ಯಾಕಂದರೆ ಪೊಲೀಸವರು ತಡೆಯೋದಕ್ಕೆ ಲಾಠಿ ಚಾರ್ಜು ಅಂಥದ್ದು ಇಂಥದ್ದು ಮಾಡಿಬಿಡ್ತಾರೆ, ನಾವೇ ಒಂದು ಪ್ರೈವೇಟಾಗಿ ಒಂದು ಬೌನ್ಸರ್ಸ್ನ ಇಟ್ಟರೆ ಅವ್ರನ್ನ ಹಾಗೆ ತಡಿಬೋದು ಅಂತ. ಅಷ್ಟು ಒಳ್ಳೆ ಮಲ್ಲಿಗೆ ಅನ್ನೋ ಒಂದು ಹೃದಯ ಮನಸ್ಸು ಅವ್ರದ್ದು. ಸೀರಿಯಸ್ಸಾಗಿ ಅಂಥವ್ರು ಅಂಥ ಮನುಷ್ಯ ಬರೋದಕ್ಕೆ ಚಾನ್ಸ್ ಇಲ್ಲ ಸರ್, ಯಾಕಂದರೆ ಅವರು ಹುಟ್ಟತಾನೆ ಸ್ಟಾರು. ಅವರು ಬಂದು ಇಷ್ಟೆಲ್ಲ ಶ್ರಮ ಪಟ್ಟು ಒಂದು ಸ್ಟಂಟ್ ಹೊಡಿಬೇಕು, ಒಂದು ಫ್ಲಿಪ್ ಹೊಡಿಬೇಕು. ಇವತ್ತು ನಾನು ಆ್ಯಕ್ಟ್ರು, ನಾನು ಡೈರೆಕ್ಟ್ರು, ನಾನೂ ಇವೆಲ್ಲ ಸರಿಯಾಗಿ ಕಲ್ತಿಲ್ಲ. ಬಟ್ ಅವರೊಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಕಿರಿಯ ಪುತ್ರ, ಅಂದರೆ ಒಬ್ಬರು ಕಿರಿಯ ಪುತ್ರ ಅಂದರೆ ಅವ್ರಿಗೆ ಎಷ್ಟು ಪ್ಯಾಂಪರ್ ಮಾಡಿ ಬೆಳೆಸಿರ್ತಾರೆ. ಅಂಥವ್ರು ಅಂಥ ಸ್ಟಂಟ್ ಮಾಡಬೇಕು, ಅಂತ ಡ್ಯಾನ್ಸ್ ಮಾಡಬೇಕು ಅಂದರೆ ಅವ್ರಿಗೆ ಇನ್ನೆಷ್ಟು ಒಂದು ಹುಮ್ಮಸ್ಸಿತ್ತು, ಒಂದು ಏನೋ ಒಂದು ಸಾಧಿಸ್ಬೇಕು ಅನ್ನೋ ಒಂದು ಛಲ ಇತ್ತು. ಬಟ್ ಒಂದೇನಂದರೆ ಅವರು ಇದ್ದಿದ್ದ ಅವರ ಜರ್ನಿನಲ್ಲಿ 46 ಇಯರ್ಸ್ ಏನಿದ್ರು, 96 106 ಇಯರ್ಸ್ ಇರೋರು ಮಾಡೋಕ್ಕಾಗಲ್ಲ, ಅದನ್ನು ಅವ್ರು ಆಗಲೇ ಸಾಧಿಸ್ಬಿಟ್ಟಿದ್ದಾರೆ. ಅದನ್ನು ಮಾತ್ರ ನಾನು ಓಪನ್ ಆಗಿ ಹೇಳ್ತೀನಿ, ಅವ್ರ ಥರ ಯಾರೂ ಬರೋದಕ್ಕೆ ಚಾನ್ಸ್ ಇಲ್ಲ ಸರ್.